ಕ್ರಾಂತಿ ಸಿನಿಮಾಗೆ ನನ್ನ ಖುಷಿಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಆಲ್ ದ ವೆರಿ ಬೆಸ್ಟ್. ಸರ್, ನಿಮ್ಮ ಅವ್ರದ್ದು ಕಾಂಬಿನೇಷನ್ ಬಗ್ಗೆ ತುಂಬ ಎಲ್ಲರಿಗೂ ಇಂಡಸ್ಟ್ರಿಯಲ್ಲಿ ಇವತ್ತಿಗೂ ಟಾಕ್ಸ್ ಇರೋದು ನಿಮ್ಮ ಒಂದು ಕಾಂಬಿನೇಷನ್. ಸೊ ಅವ್ರದ್ದು ನಿಮ್ಮದು ಯಾವಾಗ ಸಿನಿಮಾ ಬರ್ಬೋದು? ಸಿ, ನಾನು ಅವನು ಮಾಡೋಕ್ಕೆ ರೆಡಿ, ಬಟ್ ಕತೆ ಬೇಕಲ್ಲ. ಯಾರು ಕತೆ ತೊಗೊಂಬಲ್ಲಿ? ನನಗೆ ಅವನಿಗೆ ಇಬ್ರಿಗೂ ಒಪ್ಪಿಗೆ ಆದರೆ ನಾಳೆನೇ ಶುರು ಮಾಡ್ತೀವಿ, ಅದಿಲ್ಲೇನಿಲ್ಲ. ಸಿ, ನಾನು ಅವನು ಚಕ್ರವರ್ತಿ ಆದಮೇಲೆ ಭಾಳಷ್ಟು ಜನ ನಮ್ಮ ಕಾಂಬಿನೇಷನ್ ಮಾಡಬೇಕು ಅಂತ ಬಂದರು, ಬಟ್ ನಮ್ಮಿಬ್ರಿಗೂ ಎಲ್ಲೂ ಆ ಕತೆನ ಕನ್ವಿನ್ಸ್ ಆಗಲಿಲ್ಲ. ಯಾಕೆಂದರೆ ನೆಕ್ಸ್ಟ್ ಮಾಡಿದ ಚಕ್ರವರ್ತಿಗಿಂತ ಬೆಟರ್ ಆಗಿರಬೇಕು ಅಂದ್ಬಿಟ್ಟು. ಈಗ ಅಫ್ಕೋರ್ಸ್ ಅವನು ಎಲ್ಲ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾನೆ, ನಾನು ನನ್ನ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದೀನಿ. ಮತ್ತು ಯಾರು ಒಳ್ಳೆ ಆ ಥರ ಒಂದು ಸಬ್ಜೆಕ್ಟ್ ತರ್ತಾರೆ, ಆ ಸಬ್ಜೆಕ್ಟ್ಗೆ ಸೂಕ್ತವಾದರೆ ನಾನು ಅವನು ಮತ್ತೆ ತೆರೆ ಮೇಲೆ ಬರ್ತೀವಿ, ಬಟ್ ಗ್ಯಾರಂಟಿ ಬರ್ತೀವಿ, ಇಬ್ಬರು ಒಟ್ಟಿಗೆ ಸಿನಿಮಾ ಮಾಡೇ ಮಾಡ್ತೀವಿ. ಇವತ್ತು ವಿಶೇಷ ಅಂದರೆ ಬಂಡೆ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಇವತ್ತು ನಿಮ್ಮ ಒಂದು ಟೀಸರ್ ಲಾಂಚ್ ಮಾಡಿರೋದಿರ್ಬೋದು, ಯಾಕೆ ವಿಶೇಷವಾಗಿದೆ ಇಲ್ಲಿ ಮಾಡಿದೆ? ಸಿ, ಇವತ್ತು ನಮ್ಮ ನಿರ್ಮಾಪಕರು ಇಲ್ಲಿ ಬನ್ನಿ ಮಾಕಾಳಮ್ಮನ ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಅವ್ರದ್ದು ಒಂದು ಆಸೆ ಇತ್ತು. ಸೊ ಹಾಗೆ ಅವರ ಸಿನಿಮಾ ಎ ಸಿನಿಮಾ ರಿಲೀಸಾಗಿ 25 ವರ್ಷ ಆಗಿತ್ತು. ಸೊ ಇವತ್ತು 25ನೇ ತಾರೀಕು. ಸೊ ಅದಕ್ಕೋಸ್ಕರ ಇವತ್ತು ಇಲ್ಲಿ ಬನ್ನಿ ಮಾಕಾಳಮ್ಮನ ದೇವಸ್ಥಾನದಲ್ಲಿ ಮುಹೂರ್ತವನ್ನು ಮಾಡಿದ್ದೀವಿ. ನಾಳೆಯಿಂದ ಶೂಟಿಂಗ್ ಸ್ಟಾರ್ಟ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು.